ಸ್ವಾಗತ. ನಾನು ಪ್ರಿಯಾಂಕಾ ರಾಠೋಡ್. ಎಲ್ಲಾ ವೀಕ್ಷಕರಿಗೂ ಕೂಡ ವಿಟಿವಿ ನ್ಯೂಸ್ ಎಕ್ಸ್ಪ್ರೆಸ್ ಅವರ ಕಡೆಯಿಂದ ನಮಸ್ಕಾರಗಳು. ಇವತ್ತಿನ ವರದಿ ಹುಣಗುಂದು ತಾಲೂಕು ಬಾಗಲಕೋಟ್ ಜಿಲ್ಲೆಗೆ ಸೇರಿದ್ದು. ಸರ್ಕಾರದ ಭರವಸೆಯಂತೆ ಮಹಿಳೆಯರಿಗೆ ಉಚಿತ ಪ್ರಯಾಣದ ಸೌಲಭ್ಯವನ್ನು ನಿನ್ನೆಯಿಂದ ಜಾರಿ ಮಾಡಿದ್ದಾರೆ. ಪರಿಣಾಮ ಎಲ್ಲಾ ಸರ್ಕಾರಿ ಬಸ್ಗಳಲ್ಲಿ ಮಹಿಳೆಯರೇ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಯಾಣ ಮಾಡುತ್ತಿದ್ದಾರೆ. ಎಲ್ಲಾ ಬಸ್ ನಿಲ್ದಾಣಗಳು ಮಹಿಳೆಯರಿಂದ ತುಂಬಿ ಹೋಗಿದೆ. ಕೆಲವೊಂದಿಷ್ಟು ಮಹಿಳೆಯರು ಬೀಗರು ಮನೆಗೆ ಅಂತ ಹೋದರೆ ಇನ್ ಕೆಲವಷ್ಟು ಮಹಿಳೆಯರು ದೇವಸ್ಥಾನ ಪ್ರವಾಸಿ ತಾಣಗಳಿಗೆ ನೀಡಿ ಪ್ರವಾಸ ಕೈಗೊಂಡಿದ್ದಾರೆ. ಅತಿ ಕಡಿಮೆ ಸಂಖ್ಯೆಯಲ್ಲಿ ಪುರುಷರು ಪ್ರಯಾಣವನ್ನು ನಡೆಸುತ್ತಿದ್ದಾರೆ ಎಂದು ಬಸ್ನಲ್ಲಿದ್ದಂತಹ ಒಬ್ಬ ಪುರುಷನ ಅಭಿಪ್ರಾಯ ಇದಾಗಿದೆ. ವರದಿಗಾರರು ಸಂಗಮೇಶ್ ಗೊಳಸಂಗಿ. ಜಾಸ್ತಿ ಐತ್ರಿ, ಮತ್ತೆ ಬರ್ತಿದ್ದಿಲ್ಲ ಅಷ್ಟು ಸಂಖ್ಯೆ, ಹೆಣ್ಮಕ್ಳ ಸಂಖ್ಯೆ ಬರ್ತಿದ್ದಿಲ್ಲ, ಈಗ ಹೆಣ್ಮಕ್ಳ ಸಂಖ್ಯೆ ಬಹಳ ಬರಾಗತೈತಿ. ಇವತ್ತಿನ ಮರ್ರಿ ಈ ಬಾಲ್ಪಟ್ಟಿ ನಂತರ ಎಷ್ಟು ಬಂದ್ರಿ ಸೀಟ್? ಈಗಾಗಲೇ ಬಂತು ಬಸ್, ನಿಮ್ಗೆ ನೋಡಿದ್ಯಾ? ಫುಲ್ ಆಗೈತಿ, ಈಗ ಎಲ್ಲ ಫುಲ್ ಹಾಕೋವು, ಹೋಗೋತ್ನೆ ಬಾಲ್ಪಟ್ಟಿ ಹೋಗೋತ್ನೆ ಫುಲ್ ಹಾಕೋ. ಅದರಿ ನೋಡಿದ್ಯಾ, ಫುಲ್ ಆಗ್ಯಾವ ಈಗ ಎಲ್ಲಾರು ಮಹಿಳೆಯರು ಎಲ್ಲಾರು ಬಂದಾರ. ಹೇಳ್ರಿ ಅಜ್ಜರ, ಹೆಣ್ಮಕ್ಳದ ಅಷ್ಟೊಂದು ತಕ್ಕೋರ ಅಂತಿರಲ್ರಿ, ಹೆಣ್ಮಕ್ಳಿಗೆ ತಕ್ಕೋತೀರಿ ಅಂತಿರಲ್ಲ, ಹೆಣ್ಮಕ್ಳಿಗೆ ಫ್ರೀ ಐತ್ರಿ, ನಿಮ್ಗ ಫ್ರೀ ಇಲ್ಲ. ಸರ್ಕಾರ ಏನ್ ಮಾಡೋದ್ರಿ, ಹಂಗ ಐತಿ ಅದು ಸರ್ಕಾರಕ್ಕ. ಹಾರೀ ಹಾರಿ ಅಲ್ರಿ, ಹೆಣ್ಮಕ್ಳಿಗೆ ಬಸ್ ಫ್ರೀ ಮಾಡ್ಯಾರಿ, ನೀವೇನ್ ಹೇಳ್ತೀರಿ ಅದ್ರ ಬಗ್ಗೆ ರೀ? ಹೇಳ್ರಿ ಹೇಳ್ರಿ. ಹರಿ ಅಜ್ಜರ ಹೇಳ್ರಿ, ಅಜ್ಜರ ಹೆಣ್ಮಕ್ಳಿಗೆ ಫ್ರೀ ಐತಲ್ರಿ, ಅಭಿಪ್ರಾಯ ಹೇಳ್ರಿ. ಅಭಿಪ್ರಾಯ ಎಲ್ಲಾರಿಗೂ ಆಗ್ಬೇಕು ಅನ್ನೋದ್ರಿ. ಹಾರಿ ಎಲ್ಲಾ ಕಡೆ ಮಾಡಾರಿ. ಹಾರಿ ಮರ ಹಾರಿ ಹಾರಿ ಮತ್ತೆ ಹೆಣ್ಮಕ್ಳಿಗೆ 2000 ರೂಪಾಯಿ ಮಾಡ್ತಾರಂತಾರಲ್ಲ ಅಪ್ಲಿಕೇಶನ್, अपडेट्स के लिए YouTube एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए, साथ ही साथ लाइक शेयर और कमेंट करना ना भूलिए।